ಚಿಕನ್ ಫ್ರೈ ಸರ್, ಲೈಟಾಗಿ ಗೊಜ್ಜೆ ಬಿರುತ್ತೆ, ತುಂಬ ಟೇಸ್ಟಾಗಿ ಇರುತ್ತೆ, ಪೀಸು ಚೆನ್ನಾಗಿರುತ್ತೆ, ಎಳೆ ಮರಿಗಳು. ಹಾಂ, ಮಟನ್ ಫ್ರೈ ಸರ್, ಇದು ಗೊಜ್ಜು ಟೈಪು. ಇದು ಬಂದು ಚಿಕನ್ ಸುಕ್ಕ, ಇದು ಹಾಂ ಚಿಕನ್ ಸುಕ್ಕ, ಇದು ಇದು ಬಂದು. ಆಮೇಲೆ ಇದು ಫಿಶ್ ಸರ್, ಇದು ಇದು ಫಿಶ್ ಕರಿ, ತುಂಬ ಚೆನ್ನಾಗಿದೆ, ಇದು ಟೇಸ್ಟ್ ಆಗಿರುತ್ತೆ, ನಟಿ ಸ್ಟೈಲಲ್ಲಿ. ಹಾಂ, ಫಿಶ್ ಕರಿ ಸರ್, ಇದು ಇದು ಡಬ್ ಪಾಪ್ಲೆಟ್, ಹೌದು ಡಬ್ ಪಾಪ್ಲೆಟ್. ಹಾಂ, ಚೆನ್ನಾಗಿರುತ್ತೆ ಇದು, ಸ್ಪೈಸಿಯಾಗಿ ಖಾರ ಬೇಸಾರ ಥರ ಚೆನ್ನಾಗಿ, ನಟಿ ಸ್ಟೈಲಲ್ಲಿ ಚೆನ್ನಾಗಿರುತ್ತೆ. ಇದು ಬಂದು ಕೈಮ ಉಂಡೆ ಸರ್, ಗೊಜ್ಜು ಟೈಪು, ಗೋಡಂಬಿ ಹಾಕಿಲ್ಲ ಮಾಡಿರ್ತೀವಿ, ಗೋಡಂಬಿ ಚೂರು ಹಾಕಿ ಮಾಡಿರ್ತೀವಿ, ಚೆನ್ನಾಗಿರುತ್ತದೆ ಗೊಜ್ಜು ಟೈಪಲ್ಲಿ. ಆಮೇಲೆ ಇದು ಬಂದ್ಬಿಟ್ಟು ರಾಗಿ ಮುದ್ದೆ, ಇದು ಮುದ್ದೆ ರಾಗಿ ಮುದ್ದೆ, ಸ್ಮೂತ್ ಆಗಿರುತ್ತೆ ಮುದ್ದೆ, 20 ರೂಪಾಯಿ ಸರ್ ಮುದ್ದೆ, ಹೌದು. ಇದು ಬಂದು ತಲೆ ಮಾಂಸ, ಮೂಳೆ ಎಲ್ಲ ಕಮ್ಮಿ ಇರುತ್ತೆ, ಮೂಳೆ ಎಲ್ಲ ಕಮ್ಮಿ ಇರುತ್ತೆ, ಚೆನ್ನಾಗಿರುತ್ತೆ ಸರ್, ಇದು ಟೇಸ್ಟಿ ಆಗಿರುತ್ತೆ, ಇದು ಮೂಳೆ ಎಲ್ಲ ಚೆನ್ನಾಗಿ, ಮೂಳೆ ಎಲ್ಲ ಕಮ್ಮಿ ಇರುತ್ತೆ ಇದು. ಇದು ಬಂದು ಬೋಟಿ ಫ್ರೈ ನೋಡಿ, ಈ ಥರ ಬೋಟಿ ಫ್ರೈ ಮಾಡಿರ್ತೀವಿ, ಎಲ್ಲ ಸೆಮಿ ಡ್ರೈವಿ ಚೆನ್ನಾಗಿರುತ್ತೆ, ಇದೆಲ್ಲ ಕ್ಲೀನಾಗಿ ಸುಣ್ಣ ಹಾಕಿ ಎಲ್ಲ ನೀಟಾಗಿ ತೊಳೆದಿರ್ತೀವಿ, ಕ್ಲೀನಾಗಿ ತೊಳೆದಿರ್ತೀವಿ, ಬಿಸಿನೀರೆಲ್ಲ ತೊಳೆದಿರ್ತೀವಿ. ಮುಂದೆ ವೈಟ್ ರೈಸ್ ಇದು, ಹಾಂ ವೈಟ್ ರೈಸ್ ಇದು, ಇಲ್ಲಿ ರಸಮ್ ಮಾಡ್ತೀವಿ, ರಸಮು ಇದೆ, ರಸಮ್ ಮನೇಲಿ ಮಾಡ್ತೀವಿ ರಸಮ್ ಆ ಥರ ನಾಟಿ ಸ್ಟೈಲಲ್ಲಿ. ಹಾಂ, ಇಲ್ಲಿ ಬಂದು ಚಿಕನ್ ಮಸಾಲ, ಇದು ಗ್ರೇವಿ, ಚಿಕನ್ ಮಸಾಲ ಗ್ರೇವಿ, ಇದು ಮನೇಲಿ ನಾಟಿ ಸ್ಟೈಲ್ ಮಾಡ್ತಾರಲ್ಲ ನಾಟಿ ಗ್ರೇವಿ ಥರ, ಆ ಥರ ಚಿಕನ್ ಮಸಾಲ ಗ್ರೇವಿ ಇದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಚಿಕನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಹಾಂ 3 ಪೀಸ್ ಬರುತ್ತೆ, 120, ಚೆನ್ನಾಗಿರುತ್ತೆ ಸರ್ ಪೀಸ್, ಹುಡುಡಿಯಾಗಿ ಅನ್ನ ಹುಡುಡಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಸರ್. ಇದು ಭಾನುವಾರ ದಿನ ಬೇರೆ ಮಟನ್ ಬಿರಿಯಾನಿ, ಮಟನ್ ಸುಕ್ಕ, ಮಟನ್ ಚಾಪ್ಸು, ಕೈಮ, ಮಟನ್ ಬಿರಿಯಾನಿ, ಆಮೇಲೆ ಚಿಕನ್ ಫ್ರೈ, ಚಿಕನ್ ಸುಕ್ಕ, ಚಿಕನ್ ಪಪ್ಪ ಡ್ರೈ, ಕೈಮ, ಆಮೇಲೆ ಕೈಮ ಗೊಜ್ಜು, ನೀರ್ದೋಸೆನೂ ಇರುತ್ತೆ. ಮೇನ್ ಮಟನ್ ಬಿರಿಯಾನಿ ಸೂಪರ್ ಆಗಿರುತ್ತೆ, ಭಾನುವಾರದ ಮೇನ್ ಭಾನುವಾರ 8:30 to 9:30 ತೆಗ್ದಿರ್ತೀವಿ. ನಾರ್ಮಲಿ 12:30 ನಾರ್ಮಲಿ ಚಿಕನ್ ಫ್ರೈ, ಚಿಕನ್ ಸುಕ್ಕ, ಚಿಕನ್ ಮಸಾಲ, ಮಟನ್ ಫ್ರೈ, ಮಟನ್ ಕುರ್ಮ, ಆಮೇಲೆ ಮಟನ್ ಲಿವರು ಸಿಗುತ್ತೆ, ಬಾಡಿ ಫ್ರೈ, ತಲೆ ಮಾಂಸ, ಕೈಮ, ಮೀನೋಟ, ಮೇಡಮ್ ಚಿಕನ್ ಬಿರಿಯಾನಿ, ಹಾಂ ಮಟನ್ ಊಟ ಇರುತ್ತೆ. ಆಮೇಲೆ ಚಪಾತಿನೂ ಇರುತ್ತೆ, ಮುದ್ದೆ, ಮುದ್ದೆ ಸ್ಮೂತಾಗಿರುತ್ತೆ, ಚೆನ್ನಾಗಿರುತ್ತೆ ಸರ್, ನಾಟಿ ಸ್ಟೈಲಲ್ಲಿ ಚೆನ್ನಾಗಿರುತ್ತೆ. ಎಲ್ಲ ನಾಟಿ ಸ್ಟೈಲ್ ಅಲ್ಲ ಅದೇ. ಓಕೆ ಓಕೆ ಓಕೆ. 4 ಉಂಡೆ ಬರುತ್ತೆ, 2 ಉಂಡೆ ಬರುತ್ತೆ. ಹಾಂ, ನೋಡಿರೋದೇನು ಅಂದ್ರೆ, ಹಾಂ ಸರ್ ಎಲ್ಲ ಅಡಿಕೆ ಪ್ಲೇಟ್ ಅಲ್ಲಿ ಇರುತ್ತೆ, ಅದೇ ಮೇನ್. ಎಲ್ಲ ಯಾವ್ದು ಮುಜುಗರ ಇರಬಾರ್ದು, ಊಟ ಮಾಡಕ್ಕೆ ಯಾವ್ದು ಮುಜುಗರ ಇರಬಾರ್ದಲ್ಲ. ತುಂಬ ಚೆನ್ನಾಗಿದೆ. ಹಾಂ, ನಾನು ಫಸ್ಟ್ ಟೈಮ್ ಬಂದಿದ್ದು, ಸುಮಾರು ಸರಿ ಆನ್ ದ ವೇ ಹೋಗ್ತಾ ನೋಡಿದ್ದೆ, ಯೂಟ್ಯೂಬಲ್ಲಿ ಮೊನ್ನೆ ಚೆಕ್ ಮಾಡಿದೆ, ಆವಾಗ ನೋಡೋಣ ಒಂದ್ಸರಿ ಟ್ರೈ ಮಾಡೋಣ ಅಂತ ನಾನು ನನ್ನ ಫ್ರೆಂಡ್. ಮುದ್ದೆ ಮಾಂಸ ಮತ್ತು ಬೋಟಿ ಮಟನ್ನು ಫ್ರೈ ಅದು ಚೆನ್ನಾಗಿದೆ ಸರ್. ಹೇಳಿ, ನಮ್ಮ ಹೆಸರು ರಾಜಣ್ಣ, ರಾಜಹುಲಿ ರಾಜಣ್ಣ ಅಂತಾರೆ. ರಾಜಹುಲಿ ರಾಜಣ್ಣ ಅಂತಾರೆ.
ಹಾಂ ಸರ್ ಹಂಗೇನಿಲ್ಲ, ನಾವು ಅದಕ್ಕಿಂತ ಮುಂಚೆನೆ ಇತ್ತು ಹೆಸರು, ಅದೇನು ಮಾಡಕ್ಕ ಹುಡುಗರುಗಳು ಹಿಂಗೆ ಪ್ರೀತಿಯಿಂದ ಕರೀತಾಯಿದ್ರು, ಹಂಗಾಗಿ ಇದೇ ಬಿಡಿ ಅದು ಅದು ಅದನ್ನೇ ಹೆಸರನ್ನ ಹೋಟೆಲ್ ಹೋಟೆಲ್ ರಾಜಾ ಹುಲಿ ಅಂತ ಮಾಡಿದ್ದೀನಿ. ಸರ್ ಇಲ್ಲಿ ಮಧ್ಯಾಹ್ನ ಊಟದಲ್ಲಿ ನಿಮಗೆ ಎಲ್ಲ ವೆರೈಟೀಸ್ ಇದೆ, ಚಿಕನ್ ಇಂದ ಚಿಕನ್ ಊಟ ಇದೆ, ಮಟನ್ ಊಟ, ಫಿಶಲ್ಲಿ ಚಿಕನಲ್ಲಿ ಮಟನಲ್ಲಿ ಫಿಶಲ್ಲಿ ಮೂರು ಥರನು ಸಿಗುತ್ತೆ. ಅದರಲ್ಲಿ ವೆರೈಟೀಸ್ ಚಿಕನಲ್ಲಿ ಬಂದು ಚಿಕನ್ ಫ್ರೈ, ಚಿಕನ್ ಸುಕ್ಕ, ಚಿಕನ್ ಪೆಪ್ಪರ್ರೆ, ಆಮೇಲೆ ಚಿಕನ್ ಮಸಾಲ, ಚಿಕನ್ ಬಿರಿಯಾನಿ, ಐದು ಐಟಮ್ ಸಿಗುತ್ತೆ. ಇದು ಚಿಕನ್ ಐಟಮಲ್ಲಿ ಫೈವ್ ಐಟಮ್ ಸಿಗುತ್ತೆ. ಮಟನಲ್ಲಿ ವೆರೈಟೀಸ್ ಜಾಸ್ತಿ ಇರುತ್ತೆ, ಮಟನ್ ಚಾಪ್ಸ್ ಇರುತ್ತೆ, ಮಟನ್ ಫ್ರೈ ಇರುತ್ತೆ, ಮಟನ್ ಕುರ್ಮಾ ಇರುತ್ತೆ. ಎವ್ರಿ ಡೇ ಒಂದೊಂದು ಟೂ ಐಟಮ್ಸು ಮಟನಲ್ಲಿ ಚಾಪ್ಸ್ ಚೇಂಜಸ್ ಇರ್ತದೆ. ಅಂದರೆ ಬೋಟಿ ಫ್ರೈ, ಕೈಮಾ ಫ್ರೈ, ತಲೆ ಮಾಂಸ, ಆಮೇಲೆ ಮಟನ್ನಲ್ಲಿ ಇನ್ನು ಡ್ರೈ ಐಟಮ್ ಇರುತ್ತೆ, ಮಟನಲ್ಲಿ ಡ್ರೈ ಐಟಮ್ ಇರುತ್ತೆ. ಒಂದೊಂದು ದಿವಸ ಸಂಡೇ ಸ್ಪೆಷಲಲ್ಲಿ ಮಾಡ್ತೀವಿ. ತುಂಬ ಸಂಡೇ ಸ್ಪೆಷಲ್ಲು ನೀರು ದೋಸೆ ಇರುತ್ತೆ, ಇಡ್ಲಿ ಬೆಳಿಗ್ಗೆನೆ 8:30 ಕರೆಕ್ಟಾಗಿ ಇರುತ್ತೆ, 8:30 ಕರೆಕ್ಟಾಗಿ ನೀರು ದೋಸೆ, ಇಡ್ಲಿ, ಕಾಲ್ಸೂಪು. ನಮ್ಮ ಕಸ್ಟಮರ್ಸ್ ಎಲ್ಲ ಕೇಳಿ ಅದು ನಾವು ಮಾಡ್ತಿರ್ಲಿಲ್ಲ, ನಮ್ಮ ಕಸ್ಟಮರ್ಸ್ ನೀವು ಇಷ್ಟನಾಗಿರೋದೆ ಊಟ, ನಾವು ಬೇರೆ ಹೋಟ್ಲಿಗೆ ಹೋಗೋಕ್ಕಾಗಲ್ಲ, ನೀವು ಇಲ್ಲೇ ಮಾಡಿ ಅಂತ ಹೇಳಿದ್ದಕ್ಕೆ ಆ ಒತ್ತಾಯ ಇದ್ರಾಗಲಿ ನಾವು ಬೆಳಗ್ಗೆ ಮಾಡ್ತಾಯಿದ್ದೀನಿ. ಕಾಲ್ ಸೂಪು, ಇಡ್ಲಿ, ನೀರು ದೋಸೆ, ಮಟನ್ ಬಿರಿಯಾನಿ, ಮಟನ್ ಚಾಪ್ಸು, ಚಿಕನ್ ಬಿರಿಯಾನಿ, ಚಿಕನ್ ಚಾಪ್ಸು, ಆಮೇಲೆ ವೆರೈಟೀಸ್ ಲಿವರ್ ಗೊಜ್ಜು, ಈ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ ಬೆಳಿಗ್ಗೆನೆ. ಹಾಂ ಸರ್, ಹೌದು ಸರ್, ಬೆಳಗ್ಗೆ ತಿಂಡಿ ಕೊಡ್ತೀವಿ. ಇಲ್ಲ ಸರ್, ನಾವು ಏನು ಸರ್ವಿಸ್ ಅಂತ ಸರ್, ಇದೆಲ್ಲ ಏನು ಸರ್ವಿಸ್, ನಮಗೆ ಜನಕ್ಕೆ ಇಷ್ಟ ಆಗಬೇಕು, ಜನಕ್ಕೆ ಇಷ್ಟ ಆಗೋಂಥರ ನಡ್ಕೊಳ್ತಾ ಇದ್ದೀವಿ. ಹಂಗೆ ರೆಸ್ಪಾನ್ಸ್ ಚೆನ್ನಾಗಿದೆ, ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಅಂದರೆ ನಾವೇನು ಗೊತ್ತಾ, ಕ್ವಾಲಿಟಿ ಕೊಡ್ತಾ ಇದ್ದೀವಿ. ಇಲ್ಲ ಸರ್, ನಮಗೆ ಸರ್ ಟಯರ್ಡ್ ಅಂತ ಏನಿಲ್ಲ ಸರ್, ಹುಡುಗರೆಲ್ಲ ಇದ್ದಾರೆ, ನಮ್ಮ ಹುಡುಗರು ಇದ್ದಾರೆ, ರಿಲೇಷನ್ ಹುಡುಗರು ಯಾರೂ ಇಲ್ಲ, ನಾವೆಲ್ಲ ರಿಲೇಷನ್ ಅಲ್ಲೇ ಮಾಡ್ತಿರೋದು, ಎಲ್ಲ ರಿಲೇಷನ್ ಅವ್ರಿ ಹುಡುಗ್ರೆ, ಬೇರೆ ಇಲ್ಲ, ಯಾರು ಇಲ್ಲ, ನಮ್ಮ ರಿಲೇಷನ್ ನಾವೇ, ಮನೆ ಊಟ ಇದು, ಮನೆ ಊಟ ಮನೆಯವರೇ ಮಾಡ್ತಿರೋದು, ಬೇರೆ ಯಾರು ಬಂದಾಗಿ. ನಾವು ಬೆಳಗ್ಗೆ ಇದ್ರೆ ಸರ್ ನಾವು ಇದೇ ನಮ್ಮ ಮನೆಯೇ ಊಟನೇ, ಯಾಕೆಂದ್ರೆ ನಮಗೆ ಗೊತ್ತು ಕಾನ್ಫಿಡೆನ್ಸ್ ಇದೆ. ನಾವು ಹಸಿಮೆಣಸಿನ್ಕಾಯಿನೂ ಹಾಕಲ್ಲ, ಯಾವುದೇ ಥರದ ಕೆಮಿಕಲ್ ಹಾಕಲ್ಲ, ಕಲರ್ ಹಾಕಲ್ಲ, ಏನು ಹಾಕಲ್ಲ. ಒಣ ಮೆಣಸಿನ್ಕಾಯಿ ಊಟ, ಬಾಡಿಗೆ ಮೆಣಸಿನ್ಕಾಯಿ ಯೂಸ್ ಮಾಡ್ತೀವಿ, ಕಲರ್ ಬೇಕು ಅಂದರೆ ರೆಡ್ ಕಲರ್ ಬೇಕು ಅಂದರೆ ಬಾಡಿಗೆ ಮೆಣಸಿನ್ಕಾಯಿ ಯೂಸ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಊಟ, ಊಟ ಮಾಡಿದ್ರೆ ಗೊತ್ತಿರ್ತದೆ ಇದ್ರ ಬಗ್ಗೆ ಏನು ಅಂತ. ಊಟ ಮಾಡಿ ಹೋಗ್ತಾರಲ್ಲ, 4 ಜನಕ್ಕೆ ಹೇಳ್ತಾರೆ, ಅದೇ ನಮ್ಮ ಬಿಸ್ನೆಸ್ಸು. ಬಿಸ್ನೆಸ್ಸು ಸುಮ್ ಸುಮ್ಮನೆ ಆಗಲ್ಲ, ಜನ ಇಷ್ಟೊಂದು ಕ್ರೌಡ್ ಬರಲ್ಲ, 4 ಜನಕ್ಕೆ ಹೇಳ್ತಾರೆ ಅವ್ರೋಗಿ ಕೆಲವರು. ಹೌದು ಸರ್, ಹೌದು ಸರ್, ಇಲ್ಲ ಇವತ್ತು ಸಾಟರ್ಡೆ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಇನ್ನೂ ಕ್ರೌಡ್ ಲೈನ್ ನಿಂತ್ಕೊಳ್ಳುತ್ತಿಲ್ಲ, ಲೈನ್ ಇರುತ್ತೆ, ಎಲ್ಲರಿಗೂ ಗೊತ್ತಿದೆ ಆ ಲೈನು ಏನಕ್ಕೆ ನಿಂತ್ಕೊಳ್ತದೆ ಅಂದರೆ ಕ್ವಾಲಿಟಿ ಕೊಡ್ತದೆ, ಕ್ವಾಲಿಟಿ ಚೆನ್ನಾಗಿದೆ. ಆಮೇಲೆ ವಿ ಐ ಪಿಸ್ಗೆಲ್ಲ ಊಟಗಳು ಹೋಗುತ್ತೆ, ಮೊನ್ನೆ ಎಲ್ಲ ದರ್ಶನ್ ಸರ್ಗೆಲ್ಲ ಕೊಟ್ವಿ, ಅದು ಸಿದ್ದರಾಮಯ್ಯವ್ರ ಮನೆಗೆ ಊಟ ಕೊಡ್ತಿದ್ವಿ ದರ್ಶನ್ ಮೊನ್ನೆ. ಈಗ ಒಂದು ಲಾಸ್ಟ್ ವೀಕಲ್ಲಿ ದರ್ಶನ್ ಅವ್ರ ಇಲ್ಲಿ ಅವ್ರ ಮಿಸ್ಸಸ್ ಹಿಂಗೆ ಹೋಗ್ತಾರೆ, ಹಂಗಾಗಿ ನೋಡಿ ಇಷ್ಟು ಕ್ರೌಡ್ ಇರುತ್ತಲ್ಲ ಅಂತ ನೋಡಿ ಅವ್ರು ತರಿಸ್ಕೊಂಡು ಊಟ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದರೆ. ತಲೆ ಮಾಂಸನ ಅಂತ ಹೊಗಳಾಡಿದ್ದಾರೆ, ತಲೆ ಮಾಂಸ ಅಂತ ತುಂಬ ಚೆನ್ನಾಗಿದೆ ಸರ್, ನಿಮ್ಮ ಗ್ರೇವಿ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಅವ್ರು ಹೇಳಿದರು. ಯಾವಾಗಾದ್ರೂ ಆರ್ಡ್ರ್ ಕೊಟ್ಟರೆ ನಾನು ಎಷ್ಟೊತ್ತಾರ್ಗ ಕೇಳಿ ಮಾಡಿಕೊಡ್ಬೇಕು ನೀವು ಅಂತ ಕೇಳಿದ್ದಾರೆ, ಹೇಳಿದರೆ ಆಯ್ತು ಮಾಡ್ಕೊಡ್ತೀವಿ ಸರ್ ಅಂತ ಹೇಳಿದ್ದೀನಿ. ಇಂಥ ವಿ ಐ ಪಿಸ್ಗಳಿಗೆಲ್ಲ ಹೋಗುತ್ತೆ, ಅದರಲ್ಲೂ ಅವರು ದರ್ಶನ್ ಮನೆ ಕೊಟ್ಟಿದ್ದು ಲಾಸ್ಟ್ ವೀಕ್ ತುಂಬ ಖುಷಿಯಾಯಿತು. ಹಾಂ, ತಗೊಂಡು ಕೊಟ್ಟಿದ್ದೆ ತುಂಬ ಖುಷಿಯಾಯಿತು. ಅದೇ ಒಂದು 25 ಬಿರಿಯಾನಿ ಹೇಳಿದ್ದಾರೆ ಅವರು, ಯಾವ್ದು ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ, ಅವಾಗ ರೆಡಿ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಮಾಡ್ತೀವಿ ಸರ್, ಇಷ್ಟೆಲ್ಲ ನಡೀತಾ ಇದೆ, ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ ಸರ್. ಸರ್ ಇದು ಬಂದು ಮೀನು ಊಟ ಬಂದು ಮುದ್ದೆ ಬರುತ್ತೆ, ರೈಸ್ ಬರುತ್ತೆ, ವೈಟ್ ರೈಸು, ಹೊಟ್ಟೆ ತುಂಬ ರೈಸ್ ಸಿಗುತ್ತೆ. ಆಮೇಲೆ 2 ಪೀಸ್ ಮೀನು ಕೊಡ್ತೀವಿ, 180 ರುಪೀಸ್ ಚಾರ್ಜ್ ಮಾಡ್ತೀವಿ, ಟೋಟಲ್ 180 ರುಪೀಸ್ ಚಾರ್ಜ್ ಮಾಡ್ತೀವಿ ಮೀನು ಊಟಕ್ಕೆ. ಮತ್ತು ಐಟಮ್ಸ್ ಎಲ್ಲ 90 ರುಪೀಸ್, ಲಾಸ್ಟ್ 5 ಮಂತ್ಸ್ ಕಡಿಮೆ ಇತ್ತು ಒಂಚೂರು, ಈಗಿನ ವೇರಿಯೇಷನ್ ನೋಡಿಕೊಂಡು 20 ರುಪೀಸ್ ಹೆಚ್ಚು ಕಮ್ಮಿ ಆಗಿದೆ. 90 ರುಪೀಸ್ ಎಲ್ಲ ಐಟಮು, ತಲೆ ಮಾಂಸ ಸಿಗುತ್ತೆ, ಬೋಟಿ ಸಿಗುತ್ತೆ, ಕೈಮಾ ಸಿಗುತ್ತೆ, ಚಿಕನ್ ಫ್ರೈ ಸಿಗುತ್ತೆ, ಚಿಕನ್ ಸುಕ್ಕ ಸಿಗುತ್ತೆ, ಚಿಕನ್ ಫ್ರೈ ಪೆಪ್ಪರ್ ರೈಸ್ ಸಿಗುತ್ತೆ, ಎಲ್ಲ ಪ್ರತಿಯೊಂದು 90 ರುಪೀಸ್ ಇದೆ. ಬಟ್ ಮಟನ್ ಮಾತ್ರ ನೀವು ಗೊತ್ತಲ್ಲ, ಮಟನ್ ಮಾತ್ರ ಒಂಚೂರು ರೇಟ್ ಜಾಸ್ತಿ ಇದೆ ಇವಾಗ, ಇವಾಗೆಲ್ಲ 700-750 ರುಪೀಸ್ ನಾವೇ ಕಿಲೋ ತಗೊಂಡ್ಬಂದು ಕೊಡ್ತೀವಿ. ಹಂಗಾಗಿ 180 ರುಪೀಸು ಕುರ್ಮಾ ಮಾಡ್ತೀವಿ, 180 ರುಪೀಸ್ ಕುರ್ಮಾ, ಮಟನ್ ಚಾಪ್ಸ್ ಬಂದು 200 ರುಪೀಸ್, ಒಂದು ಚಾಪ್ ಪೀಸು 100 ಗ್ರಾಮ್ಸ್ ಇರುತ್ತೆ. ಹಂಗಾಗಿ 200 ರುಪೀಸ್ ಎರಡು ಚಾಪ್ಸ್ ಕೊಡ್ತೀವಿ, 2 ಪೀಸ್ ಕೊಡ್ತೀವಿ ಚಾಪ್ಸ್ಗೆ, ತುಂಬ ಚೆನ್ನಾಗಿರುತ್ತೆ, ಒಂದೊಂದು ಪೀಸ್ ಇಷ್ಟು ಸೈಜ್ ಇರುತ್ತೆ, ಹಿಂಗೆ ಕಿತ್ತಿ ತಿನ್ನಬೇಕು, ಚೆನ್ನಾಗಿರುತ್ತೆ, ಅದನ್ನ ತಿನ್ನೋಕ್ಕೆ ಪೀಸ್ ಚೆಂದ ಅದು. ಹಂಗಾಗಿ 200 ರುಪೀಸು ಮಟನ್ ಚಾಪ್ಸ್ ಕೊಡ್ತೀವಿ, ಮಟನ್ ಫ್ರೈ ಬಂದು 180 ರುಪೀಸೇ, ಮಟನ್ ಫ್ರೈ 180, ಮಟನ್ ಕುರ್ಮಾ 180, ಮಟನ್ ಚಾಪ್ಸ್ ಬಂದು 200 ರುಪೀಸು, ಮಿಕ್ಕಿದೆಲ್ಲ 90 ರುಪೀಸ್ ಸರ್.
ಎಲ್ಲ. ಆಮೇಲೆ ಅಡಿಕೆ ಪ್ಲೇಟ್ ಕೊಡ್ತೀವಿ, ಊಟಕ್ಕೆಲ್ಲ ಅಡಿಕೆ ಪ್ಲೇಟ್ ಕೊಡ್ತೀವಿ, ಫ್ರೆಶ್ ಆಗಿ ಆರಾಮಾಗಿ ತಿನ್ಬೋದು. ಎಲ್ಲ ಈ ಥರ ಎಲ್ಲ ಏನೇನು ಕೊಡ್ಬೇಕು ಹೋಟ್ಲಲ್ಲಿ ಏನೇನು ಸಿಗುತ್ತೆ ಅದೆಲ್ಲ ಸಿಗುತ್ತಿಲ್ಲ. ಅಂದರೆ ಹೋಟ್ಲಲ್ಲಿ ಅಡಿಕೆ ಪ್ಲೇಟ್ ಕೊಡೋಲ್ಲ, ನಾವು ಕೊಡ್ತಾ ಇದ್ದೀವಿ ಇವತ್ತು ಅಡಿಕೆ ಪ್ಲೇಟ್ ಕಡಿಮೆ ಇಲ್ಲ, 6 ರೂಪಾಯಿ 7 ರೂಪಾಯಿ ಒಂದು ಅಡಿಕೆ ಪ್ಲೇಟ್. ಆದ್ರೂ ನಾವು ಅಡಿಕೆ ಪ್ಲೇಟಲ್ಲೇ ಯಾವತ್ತಿಂದ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ಫಸ್ಟ್ ವಿಡಿಯೋದಲ್ಲಿ ಇರಲಿಲ್ಲ, ಎಲ್ಲ ಕಾಮೆಂಟ್ಸ್ ಕಸ್ಟಮರ್ಸ್ ಎಲ್ಲ ಕಾಮೆಂಟ್ ಹಾಕಿದ್ರು ಸರ್ ಎಲ್ಲ ಚೆನ್ನಾಗಿದೆ, ಪೇಪರ್ ತಟ್ಟೆಗೆ ಪೇಪರ್ ಹಾಕ್ತಿದ್ದೀರಾ ಅದೊಂದು ಪಾಯ್ಸನ್ನು ತೆಗಿರಿ ಅಂದರು. ನಾನು ತಟ್ಟೆ ಮಾತ್ರ ತೆಗಿಲಿಲ್ಲ, ಪೇಪರ್ ಮಾತ್ರ ತೆಗಿಲಿಲ್ಲ, ತಟ್ಟೆನೇ ತೆಗೆದ್ಬಿಟ್ಟು ಅಡಿಕೆ ಪ್ಲೇಟ್ ಕೊಡ್ತಾ ಇದ್ದೀನಿ. ಇದು ನಮಗೆ ತುಂಬ ಖುಷಿ ತಂತು, ಯಾಕೆಂದರೆ ಜನಗಳು ತುಂಬ ಇಷ್ಟಪಟ್ಟು ತಿಂತಾರೆ ಅಡಿಕೆ ಪ್ಲೇಟಲ್ಲಿ. ಹಂಗಾಗಿ ಮಾಡ್ತಾ ಇದ್ದೀವಿ ಸರ್, ಚೆನ್ನಾಗಿ ನಡೀತಾ ಇದೆ, ರೆಸ್ಪಾನ್ಸ್ ಚೆನ್ನಾಗಿದೆ ಸರ್. ತುಂಬ ಚೆನ್ನಾಗಿದೆ. ಓಕೆ ಸರ್, ವೆಲ್ಕಮ್, ಥ್ಯಾಂಕ್ ಯು. ಸೂಪರಾ ಮುದ್ದೆ ತೊಗೊಂಡೆ, ಮುದ್ದೆ ಮತ್ತೆ ಎಲ್ಲ ಎಲ್ಲ ಟೇಸ್ಟ್ ಮಾಡೋಕ್ಕೆ ಎಲ್ಲ ತೊಗೊಂಡಿದ್ದೀನಿ. ಚಿಕನ್ ತೊಗೊಂಡಿದ್ದೀನಿ, ಮಟನ್ ತೊಗೊಂಡಿದ್ದೀನಿ, ಬೋಡಿ ತೊಗೊಂಡಿದ್ದೀನಿ, ಎಲ್ಲದೂ ಟೇಸ್ಟ್ ಮಾಡಿ ಅಪ್ಪ ಟೇಸ್ಟ್ ಮಾತ್ರ ಚೆನ್ನಾಗಿ ಕುಡಿದಿದ್ದಾರೆ. ಇದು ಚಿಕನ್ನು ಚೆನ್ನಾಗಿದೆ, ಫುಲ್ಲು ನೈಟ್ ನಾಟಿ ಮಸಾಲೆ ಖಾರ ಉಪ್ಪು ಹುಳಿ